ಒಂದು ದುಃಖ ಸುಖ, ಸುಖ ದುಃಖ ಎರಡೂ ಒಟ್ಟಿಗೆ ಒಂದೇ ಸೇಮ್ ಅದು. ನಾನು ಸುಖ ಅಂತ ಯಾವತ್ತೂ ಕೂಡ ಅದೇ ದುಃಖಕ್ಕೆ ಕಾರಣ ಆಗ್ತದೆ. ಓ, ನನಗೆ ಸುಖ ಮಾತ್ರ ಬೇಕು ಅಂತಂದರೆ ಅದೇ ದುಃಖಕ್ಕೆ ಕಾರಣ ಆಗ್ತದೆ. ನನ್ನ ಫ್ರೆಂಡ್ ಒಟ್ಟಿಗೆ ಇದ್ದಾಗ ಎಷ್ಟು ಸುಖವಾಗಿದ್ದೆ ನಾನು ಅಂತ ಯೋಚನೆ ಮಾಡಿದ್ರೆ ಈಗ ದುಃಖ ಆಗುತ್ತೆ. ಸೊ ನಾನು ಯಾವ್ದು ಸುಖ ಅಂತ ತಿಳ್ಕೊಂಡೆ ಅದು ಕಾರಣ. ಒಳ್ಳೆಯ ಕೆಲಸ ಸಿಕ್ತು ಅಂತ ಸುಖ, ಸಂತೋಷ, ಅಯ್ಯೋ ಪ್ರಮೋಷನ್ ಸಿಕ್ಕಿಲ್ಲ ಅಂತ ದುಃಖ. ಸೊ ನಾವು ಯಾವುದು ಸುಖ ಅಂತ ಹುಡುತ್ತೇವೆ ಅದು ದುಃಖಕ್ಕೆ ಕಾರಣ ಆಗುತ್ತೆ, ಯಾವ್ದು ದುಃಖ ಅಂತ ಹುಡುತ್ತೋ ಅದೇ ಸುಖಕ್ಕೆ ಕಾರಣ ಆಗ್ತದೆ. ಆದರೆ ನಾನು ಸುಖ ದುಃಖ ಎರಡನ್ನೂ ದಾಟಿ ಹೋಗಬೇಕು, ಅದು ನಾನು ಪಾತ್ರಧಾರಿ ಅಂತ ಅರ್ಥ ಆದಾಗ ಆಗುತ್ತೆ. ಕೆಲಸ ಇವತ್ತಿರ್ತದೆ ನಾಳೆ ಹೋಗುತ್ತದೆ, ಆಯಿತಾ, ಫ್ರೆಂಡ್ಸ್ ನಾ ಇರ್ತದೆ ನಾಳೆ ಹೋಗ್ತದೆ, ಎಲ್ಲ ರಿಲೇಷನ್ಶಿಪ್ಸು ಅವು ಸ್ವಲ್ಪ ಕಾಲ ಇರ್ತವೆ ಹೋಗ್ತವೆ, ಆದರೆ ಪಾತ್ರಧಾರಿ ಮಾತ್ರ ಏನೂ ಆಗೋದಿಲ್ಲ, ಅದು ನಾನು. ಹೌದಾ? ಸೊ ಪಾತ್ರಧಾರಿ ಯಾವುದೇ ಡ್ಯಾಮೇಜ್ ಆಗಲ್ಲ. ಫ್ರೆಂಡ್ಸ್ ಇವತ್ತು ಫ್ರೆಂಡ್ಸ್ ಆಗಿದ್ದರು ನಾಳೆ ಬಿಟ್ಟೋಗ್ಬಿಟ್ರು, ಸ್ವಲ್ಪ ದುಃಖ ಆಗುತ್ತೆ, ಆದರೆ ನನಗೇನಾಗಲ್ಲ, ಅದು ನಾನು ಪಾತ್ರಧಾರಿ. ಆ ಪಾತ್ರಧಾರಿಯಿಂದ ನಮ್ಮ ಇಟ್ಕೊಂಡು ಎಲ್ಲ ಇಂಟ್ರಾಕ್ಷನ್ ಚೆನ್ನಾಗುತ್ತೆ. ಅವಾಗ ಯಾವಾಗ ನಾನು ಪಾತ್ರಧಾರಿ ಅಂತ ಮರೆತುಬಿಟ್ಟೆ, ನಾನೇ ಪಾತ್ರ ಆಗಿಬಿಟ್ಟೆ, ಶುರು ಆಯಿತು ಸುಖ ದುಃಖ ಗೋಳು ಶುರು ಆಯಿತು. ಅರ್ಥ ಆಗ್ತೀಯ? ಈಗ ನಾನು ಪಾತ್ರಧಾರಿ ಮಾತ್ರ ಅಲ್ಲ, ಇನ್ನೊಂದು ಸಮಸ್ಯೆ ಇದೆ ಅಲ್ಲಿ. ಎಷ್ಟು ಪಾತ್ರಗಳಿದ್ದಾವೆ ನಮಗೆ? ಅನಂತ ಪಾತ್ರಗಳು. ಆಯಿತಾ? ಅನಂತ ಪಾತ್ರಗಳು ಮಾತ್ರ ಅಲ್ಲಪ್ಪ, ಲೆಕ್ಕವಿಲ್ಲದಷ್ಟು ಪಾತ್ರಗಳು. ಆ ಪಾತ್ರಗಳು ಪ್ರತಿಯೊಂದು ಪಾತ್ರಕ್ಕೂ ಒಂದೊಂದು ಮತ್ತೊಂದು ಪಾತ್ರ ಇದೆ ಅಲ್ಲಿ, ಅಲ್ಲೊಂದು ಮತ್ತೊಂದು ಇಮೇಜ್ ಇದೆ. ಓಕೆ, ಸೊ ಪ್ರತಿಯೊಂದು ಪಾತ್ರದಲ್ಲಿ ನಾನು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತೇನೆ, ಬೇರೆಯವರು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಅವೆಲ್ಲ ಒಂದೊಂದು ನೆನಪುಗಳು ಬಿಡ್ತಾ ಹೋಗ್ತವೆ. ಓಕೆ, ಸೊ ನಾನು ನನ್ನ ಫ್ರೆಂಡ್ ಬಗ್ಗೆ, ನಾನು ನನ್ನ ಫ್ರೆಂಡ್, ನನ್ನ ಫ್ರೆಂಡು ಫ್ರೆಂಡ್ ನನ್ನ ಬಗ್ಗೆ ಹೀಗೆ ಯೋಚನೆ ಮಾಡ್ತಾರೆ, ಅದೊಂದು ಪಾತ್ರ ಇದು. ಆಯಿತಾ? ಫ್ರೆಂಡ್ ನನ್ನ ಬಗ್ಗೆ ಹೀಗೆ ಯೋಚನೆ ಮಾಡ್ತಾರೆ ಒಂದು ಪಾತ್ರ, ಫ್ರೆಂಡ್ ನನ್ನ ಬಗ್ಗೆ ಹೀಗೆ ಯೋಚನೆ ಮಾಡ್ತಾರೆ ನಾನು ಹೀಗೆ ಬಿಹೇವ್ ಮಾಡೋದಂತ ಬೇರೆ ಪಾತ್ರ. ಆಯಿತಾ? ಕಡೆಗೆ ನಾನು ಮುಂದೆ ಏನಾಗಬೇಕು ಅನ್ನೋದೊಂದು ಪಾತ್ರ ಯೋಚನೆ, ಇಮೇಜ್. ಆಯಿತಾ? ಈಗಿದ್ದು ನಾನು ಸರಿಯಿಲ್ಲಪ್ಪ, ಹಿಂಗೆ ಚೇಂಜ್ ಆಗಬೇಕು ಅಂತ ಒಂದು ಇಮೇಜ್, ಅದು ಇರ್ತದೆ ಪ್ರತಿ ಸಲ. ಹಾಂ, ಅಲ್ಲ, ಹೊರಗಡೆ ಒಳಗಡೆ ಎಲ್ಲ ಒಂದೇ ಕಡೆ, ನೀವೇ ನಿಮ್ಮದೇ ಪಾತ್ರಗಳು. ಏನಾಯಿತು ಇದರಿಂದ ಏನಾಗುತ್ತೆ, ತಲೆ ಎಲ್ಲ ತುಂಬ ಕಸ ತುಂಬ ಹೋಗ್ಬಿಡ್ತದೆ. ಪ್ರತಿ ಕಸ ಪ್ರತಿ ಪಾತ್ರಗಳು ಒಂದು ಸ್ವಲ್ಪ ನೆನಪು ಬಿಡ್ತಾ ಹೋಗ್ತವೆ. ಆಯಿತಾ? ನಮಗೇನು ಮರ್ತೋಯ್ತು, ನಾನು ಪಾತ್ರದಾರಿಂದ ಮರ್ತೋಗಿದ್ದು, ಈ ಪಾತ್ರಗಳು ನಾನಾಗ್ಬಿಟ್ಟು ಪ್ರತಿ ಪಾತ್ರ ತಕ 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 ತೈ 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 ಕುಣಿತಾ ಇರ್ತವೆ ತಲೆಯಲ್ಲಿ. ಹೌದಾ? ನಮಗೆ ಸಮಸ್ಯೆ ಏನಂದರೆ, ಪಾತ್ರಗಳ ಸಮಸ್ಯೆ ಅಲ್ಲ, ಪಾತ್ರಗಳು ಬರ್ತಾ ಬಂದೇ ಇರ್ತವೆ ಸಮಾಜದಲ್ಲಿ, ಆದರೆ ಪಾತ್ರಧಾರಿ ನಾನು ಅನ್ನೋದು ಮರ್ತೋಗ್ಬಿಡ್ತದೆ. ಆಯಿತಾ? ಅದು ಸಮಸ್ಯೆ. ಪಾತ್ರಧಾರಿ ನಾನಾಗ್ಬಿಟ್ರೆ ಏನು ಸಮಸ್ಯೆ ಇಲ್ಲ, ಯಾಕಂದ್ರೆ ಏನೇ ಪಾತ್ರ ಬಂದರು, ಸ್ನೇಹಿತರು ಬಂದರು, ಸ್ನೇಹಿತರ ಪಾತ್ರ ಮಾಡಿದೆ, ಸ್ನೇಹಿತರು ಹೋದರು, ಸ್ನೇಹಿತರ ಪಾತ್ರ ಮುಗಿಯಿತು, ದುಃಖ ಆಗಲ್ಲ. ಆಯಿತಾ? ಅದು ಮರ್ತೋಗ್ಬಿಡ್ತು ನಮಗೆ, ಪಾತ್ರಗಳು ಪಾತ್ರಧಾರಿ ಕನ್ಫ್ಯೂಷನ್. ಕಡೆ ಪ್ರತಿ ಪಾತ್ರದಲ್ಲಿ ಓ ನಾನು ಹೀಗಿರಬೇಕಾಗಿತ್ತು, ಸ್ನೇಹಿತರು ಹೀಗಿರಬೇಕಾಗಿತ್ತು, ಅವೆಲ್ಲ ತಲೆ ಸುತ್ತೋಡಿದಾಗ ಇರ್ತದೆ. ಈಗ ನಾನು ಕೆಲವು ಕೆಲವರು ಹೇಳ್ತೇನೆ, ಅದರಲ್ಲಿ ಯಾವುದು ಇವೆಲ್ಲ ಸರಿ. ಈಗ ಪಾತ್ರಗಳೆಲ್ಲ ಮುಖವಾಡ ಇದ್ದ ಹಾಗೆ, ರೈಟ್? ಪ್ರತಿ ಮುಖವಾಡ ಸಮಾಜಕ್ಕೆ ಸಂಬಂಧಪಟ್ಟದ್ದು. ಆಯಿತಾ? ಹಾಗೆ ನಿಜವಾದ ನಾನು ಯಾರು, ನನ್ನ ನಿಜವಾದ ಮುಖ ಏನು? ಮುಖವಾಡಕ್ಕೂ ಮುಖಕ್ಕೂ ವ್ಯತ್ಯಾಸ ಇದೆಯಲ್ಲ. ಹೆಂಡತಿ ನಾನಲ್ಲ, ತಾಯಿ ನಾನಲ್ಲ, ಅತ್ತೆ ನಾನಲ್ಲ, ಅವೆಲ್ಲ ಮುಖವಾಡಗಳು, ಅದೆಲ್ಲ ರೋಲ್ಸ್, ಪಾತ್ರಗಳು. ಮುಖ ಕಾಣಿಸ್ತದೆ, ಮುಖವಾಡ ಕಾಣಿಸಲ್ಲ, ಮುಖವಾಡ ಕಾಣಿಸ್ತದೆ, ಮುಖ ಕಾಣಲ್ಲ. ಅತ್ತೆ ಅನ್ಕೂಡ ಅತ್ತೆ ಮುಖ ಬಂದ್ಬಿಡ್ತದೆ. ಗಂಡ ಅಂದ್ಕೂಡ ಮುಖ ಮುಖವಾಡ ಬಂದ್ಬಿಡ್ತದೆ, ಗಂಡ, ಅದು ಮುಖವಾಡ ಕಾಣುತ್ತದೆ, ಮುಖ ಕಾಣಲ್ಲ, ಕಾಣೋದು ಮುಖವಾಡ ಅಲ್ವಾ? ಸೊ ಎಲ್ಲ ಮುಖವಾಡಗಳು ಸಮಾಜಕ್ಕೆ ಸಂಬಂಧಪಟ್ಟದ್ದು, ಅದಕ್ಕೆ ನಿಮಗೆ ಯು ಆರ್ ಸೀಯಿಂಗ್ ಇಟ್. ನಿಮ್ಮ ನಿಜವಾದ ಮುಖ ಯಾವುದು? ನಿಜವಾದ ಮುಖ ಯಾವುದು? ಎಲ್ಲ ಮುಖವಾಡುವೆ, ಎಲ್ಲ ಮುಖವಾಡ ಎಲ್ಲ ತೆಗೆದಾಕ್ಬಿಟ್ಟು. ನೀವು ಯಾರು? ಯಾರು ಇದ್ದಿ? ಎಲ್ಲ ಮುಖವಾಡ ತೆಗೆದ್ಬಿಟ್ರೆ ನಾನು ನಾನಾಗಿ ಉಳಿತೇನೆ. ನಾನು ಪ್ಲಸ್ ಯಾವುದೋ ಪಾತ್ರ ಇದೆಯಲ್ಲ ಅದು ಮುಖವಾಡ. ನಾನು ಹೆಂಡತಿ ಅಂದರೆ ಮುಖವಾಡ, ಹೆಂಡತಿ ತೆಗೆದಾಗ್ಬಿಡಿ ನಾನು. ಆ ನಿಜವಾದ ನಾನು ಇದೆಯಲ್ಲ ಅದು ಯಾವ ಮುಖವಾಡವೂ ಅಲ್ಲ. ಆ ನಿಜವಾದ ನಾನು ಯಾವ ಯಾವ ಬದಲಾವಣೆ ಇಲ್ಲ.
ಬರಕ್ ಸಾಧ್ಯ ಇಲ್ಲ. ಯಾವುದು ಬರೀ ನಿಜವಾದ ನಾನು ಯಾವುದು ಪಾತ್ರ ಇಲ್ಲ ಅಲ್ಲ ಪಾತ್ರ ಯಾವುದೇ ಪಾತ್ರ ಇದ್ರು ಪಾತ್ರದಾರಿ ನಾನು ಅಂತ ಮರ್ತು ಹೋಗುತ್ತಾ? ಈಗ ನೀವು ಹೆಂಡತಿಯ ಪಾತ್ರ ಮಾಡ್ತಿದ್ರಪ್ಪ, ನಿಮಗೆ ನಾನು ತಾಯಿ ಅಂತ ಮರ್ತು ಹೋಯ್ತಾ? ಇಲ್ಲ, ಬ್ಯಾಕ್ಗ್ರೌಂಡಲ್ಲಿ ಇರ್ತಾನೆ ತಾಯಿ ಅಂತ ಎರೇಸ್ ಆಗಿಲ್ಲ ತಾನೆ, ಕಳಿಸೋ ಇಲ್ಲ ತಾನೆ. ಅದೇ ರೀತಿ ನಿಮಗೆ ಸ್ವಲ್ಪ ಇದು ಇದು ಆತ್ಮಜ್ಞಾನ ದೃಢ ಆಗ್ತದೆ ಹಾಗೆ ಏನೇ ಪಾತ್ರ ಮಾಡ್ತಿದ್ರು ನಾನು ಪಾತ್ರದಾರಿ ಅಂತ ನೆನಪಿರ್ತದೆ ಇಲ್ಲಿ. ಆವಾಗ ಏನಾಗುತ್ತೆ, ಯಾವ ಪಾತ್ರ ನಿಮಗೆ ದುಃಖ ಕೊಡಲ್ಲ. ಅದಲ್ಲ, ಈಗ ಏನಾಗ್ತದೆ, ಪಾತ್ರದಾರಿ ಅಂತ ಮರ್ತೋಗ್ಬಿಡಿದೆ, ಅದಕ್ಕೆ ದುಃಖ ಕೊಡ್ತದೆ. ನಿಮ್ಮ ನಿಜವಾದ ಮುಖ ಯಾವುದು? ಆ ನಾನುವಿನಿಂದ ಎಲ್ಲವನ್ನು ತೆಗೆದುಕೊಳ್ಳೋದು. ಯಾವುದು ಅಲ್ಲ ಅಂತ, ಅಲ್ಲ ಅಲ್ಲ ಅಲ್ಲ, ಉಳಿಯುವುದೇ ನಾನು. ಹಾಂ ಶಶಿಧರ್ ಹೇಳಿ. ಹಾಂ ಹೇಳಿ. ಹಾಂ ಹೇಳ್ತೇನೆ ಹೇಳ್ತೇನೆ. ಯಾವುದು ಯಾವಾಗ ಸಿ ಅವ್ರದ್ದು ಡಾಕ್ಯುಮೆಂಟೇಷನು? ಐ ಡೋಂಟ್ ಥಿಂಕ್ ಇಟ್ಸ್ ಗುಡ್. ಹೌದಾ? ಹಾಂ ಓಕೆ. ಅವ್ರದ್ದು ಐ ಡೋಂಟ್ ಥಿಂಕ್ ಹಿ ಅಂಡರ್ಸ್ಟ್ಯಾಂಡ್ಸ್ ಇನ್ವೆಸ್ಟರ್ ರಿಲೇಷನ್ಶಿಪ್ಪು. ಬಟ್ ಹಾಂ ಓಕೆ, ಈಗ ಏನೇನು ಡಾಕ್ಯುಮೆಂಟ್ ನಿಮಗೆ? ಓಕೆ ಓಕೆ, ನಿಮಗೆ ಈ ಕೆನ್ಸಲ್